ನಮ್ಮ ವಿಜಯದಶಮಿಯ ದಸರಾ ಮಹೋತ್ಸವಗಳು ಒಂದು ಕಡೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ನಡೆಯುತ್ತೆ। ಇವತ್ತು ಈ ದಿನ ನಾನು ವಿದ್ಯಾ ಚೌಡೇಶ್ವರಿಯ ಈ ಒಂದು ಸನ್ನಿಧಾನಕ್ಕೆ ಬಂದಿರತಕ್ಕಂತದ್ದು ಕಳೆದ ಹಲವಾರು ತಿಂಗಳ ಹಿಂದೆ ನನ್ನ ಆರೋಗ್ಯದ ಒಂದು ಸಮಸ್ಯೆಗಳಿತ್ತು। ಆ ಸಮಸ್ಯೆಗಳ ಸಂದರ್ಭದಲ್ಲಿ ಕೆಲವು ಅಭಿಮಾನಿಗಳು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದರು। ನನ್ನ ಆರೋಗ್ಯ ಚೇತರಿಸಿಕೊಳ್ಳಬೇಕು ಅಂತಕಂತ ಒಂದು ಪ್ರಾರ್ಥನೆ ಇತ್ತು। ಅದನ್ನ ಬರ್ಕೆಯನ್ನು ತೀರಿಸಬೇಕು ಅಂತಕಂತನ ಕೆಲವು ನನ್ನ ಸ್ನೇಹಿತರು ಹೇಳಿದ್ರು ಮತ್ತು ಪರಪೂಜ್ಯ ಸ್ವಾಮೀಜಿಯವರು ಸಹ ಈ ದಿನ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅದರ ಮುಖಾಂತರ ನಾಡಿನ ಜನತೆಗೆ ಒಂದು ಉತ್ತಮವಾದಂತ ದಿನಗಳನ್ನು ಪ್ರಾರಂಭ ಮಾಡತಕ್ಕಂತದಕ್ಕೆ ಪ್ರಾರ್ಥನೆಯನ್ನು ನಾನು ಸಲ್ಲಿಸಿದ್ದೇನೆ। ವಿಶೇಷವಾಗಿ ನಮ್ಮ ಕೃಷಿಕ ಬಂಧುಗಳು ರೈತ ಬಂಧುಗಳು ಸಂಕಷ್ಟವನ್ನ ಎದುರಿಸತಕ್ಕಂತದ್ದು ಬಹಳ ದುಸ್ತರವಾದಂತ ರೀತಿಯಲ್ಲಿ ಇದ್ದಾರೆ। ಆ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇನೆ ಪ್ರತಿ ಕುಟುಂಬಗಳ ಒಂದು ನೆಮ್ಮದಿಯ ಬದುಕಿ ಈ ಒಂದು ವಿಜಯದಶಮಿಯ ದಿನದಲ್ಲಿ ಅದರ ಜೊತೆಯಲ್ಲಿ ಇವತ್ತು ದೇವರಿಗೆ ಒಂದು ಸೇವೆಯನ್ನು ಅರ್ಪಿಸಿರತಕ್ಕಂಥದ್ದು ನಮ್ಮ ತಂದೆ ತಾಯಿಯ ಒಂದು ಆರೋಗ್ಯಕ್ಕೋಸ್ಕರವಾಗಿ ಆಗಲೇ ಅವರು 91 ವರ್ಷ ಇವತ್ತು ಅವರ ಆರೋಗ್ಯ ಸ್ಥಿರವಾಗಿರಲಿ ಅವರ ಆರೋಗ್ಯದಿಂದ ಸಂಪೂರ್ಣ ಚೇತರಿಸಿಕೊಂಡು ನಮ್ಮ ಪಕ್ಷದ ಸಂಘಟನೆ ಮತ್ತು ಶತಾಯಶಿಗಳಾಗಿ ನನ್ನ ತಂದೆ ತಾಯಿ ಬದುಕಬೇಕು ಅಂತಕಂತದ್ದು ನಾನು ದೇವರಲ್ಲಿ ವಿಶೇಷವಾಗಿ ಸಲ್ಲಿಸುತ್ತಕಂತ ಅದು ಭಗವಂತ ಇಚ್ಛೆ ತಾಯಿ ಚೌಡೇಶ್ವರಿ ಚಾಮುಂಡೇಶ್ವರಿ ಮಾತೆ ಇಚ್ಛೆ ದೇವರು ನಾನು ದೇವರಿಗೆ ಕೇಳತಕ್ಕಂಥದ್ದು ಪ್ರತಿ ಸಂದರ್ಭದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನನ್ನಿಂದ ನಾಡಿನ ಜನತೆಯ ಕಷ್ಟಗಳನ್ನು ಬಗೆಹರಿಸತಕ್ಕಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಶಕ್ತಿಯನ್ನು ಕೊಡುವಂತಕ್ಕಂಥದ್ದನ್ನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಾನು ಕೇಳ್ತಕ್ಕಂಥದ್ದು। ಡಿಕೆ ಸಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ರಾಮನಗರ ಜಿಲ್ಲೆಯನ್ನ ರಿಮರ್ಜ್ ಮಾಡ್ತೀವಿ ಬೆಂಗಳೂರಿಗೆ ಅಂತ ನಿಮ್ಮ ಹೆಸರು ಸಹ ರಾಮನಗರ ಜಿಲ್ಲೆ ಮಾಡಿದ್ರು ದೇವರ ಮೇಲೆ ದೇವರ ಪ್ರಮಾಣ ಮಾಡಿದ್ದಾರೆ ಅವರು ರಿಮರ್ಜ್ ಮಾಡ್ತೀವಿ ಬೆಂಗಳೂರಿಗೆ ದೇವರೇ ಏನ್ ಮಾಡ್ಬೇಕು ಅಂತೇಳಿ ರಾಮನಗರದ ಚಾಮುಂಡೇಶ್ವರಿ ತಾಯಿ ಆ ತಾಯಿನ ನಿರ್ಧಾರ ಮಾಡ್ತಾರೆ ಯಾವ ಕಾರಣಕ್ಕೋಸ್ಕರವಾಗಿ ರಾಮನಗರ ಜಿಲ್ಲೆ ಆಗಿದೆ ಜಿಲ್ಲೆ ಆದ ನಂತರ ಅಭಿವೃದ್ಧಿ ಯಾವ ಮಟ್ಟಕ್ಕಾಗಿದೆ ಜನತೆ ಗೊತ್ತಿದೆ ಯಾವ ಅಭಿವೃದ್ಧಿ ಮಾಡಿದ್ದೇವೆ ಅಂತೇಳಿ ನಾನೇನು ವೈಯಕ್ತಿಕವಾಗಿ ನನ್ನ ಹೆಸರು ಮಾಡ್ಲಿಕ್ಕೆ ಮಾಡ್ಕೊಂಡಿದ್ದೀನ ಕೆಂಗಾಲನ ಮಂತ್ರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾರೆ ನಾನು 2 ಬಾರಿ ಮುಖ್ಯಮಂತ್ರಿ ಆಗಿದ್ದೇನೆ ಆ ರಾಮನಗರ ಜಿಲ್ಲೆಯ ಮಣ್ಣಿನ ಶಕ್ತಿ ಏನಿದೆ ಆ ಶಕ್ತಿಯನ್ನು ಹಾಳು ಮಾಡಬೇಕು ಅಂತಕ್ಕಂಥದ್ದು ಈ ವ್ಯಕ್ತಿಗಳ ಇರ್ತಕ್ಕಂಥ ಒಂದು ಹುನ್ನಾರಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇವತ್ತು ರಾಮನಗರದ ಅಭಿವೃದ್ಧಿ ಯಾವ ಮಟ್ಟಕ್ಕಾಗಿದೆ ರಾಮನಗರದಲ್ಲಿ ದೇವೇಗೌಡರು ಪ್ರಥಮ ಬಾರಿಗೆ ರಾಜ್ಯಕ್ಕೆ ಪ್ರವೇಶ ಮಾಡಿದಾಗ ಆ ಜಿಲ್ಲೆಯಲ್ಲಿ ಇದ್ದಂಥ ಬಡತನ ಆ ಬಡತನ ಏನಿತ್ತು ಅಂತಕ್ಕಂಥದ್ದು ಅಲ್ಲಿ ಜಿಲ್ಲೆ ಇರ್ತಕ್ಕಂಥ ಹಿರಿಯ ನಾಗರಿಕರು ಗೊತ್ತಿದೆ ಯಾವ ರೀತಿ ಬದುಕಿತ್ತು ಬೆಂಗಳೂರು ನಗರಕ್ಕೆ ಕೇವಲ 54 ಕಿಲೋಮೀಟರ್ ದೂರದಲ್ಲಿದ್ದಂಥ ಕನಕಪುರ ಬೆಂಗಳೂರಿನ ಚೆಂಗಾರನಮುತ್ತಯ್ಯನವರು ಕಟ್ಟಿಸಿರ್ತಕ್ಕಂಥ ವಿಧಾನಸೌಧದ ಒಂದು ಭವನ ಏನಿದೆ ಅದು ಅಲ್ಲಿಗೆ ನೆರಳು ಬೀಳುತ್ತೆ ಅಂತ ಒಂದು ಸ್ಥಳದಲ್ಲಿ ಒಂದು ವಿದ್ಯುಚ್ಛಕ್ತಿಯ ಕಾರ್ಯಕ್ರಮಗಳಾಗಿರಲಿಲ್ಲ ರಸ್ತೆಗಳಿರಲಿಲ್ಲ ಅಲ್ಲಿ ಇಂಥ ಒಂದು ಜನಗಳ ಒಂದು ಬದುಕೇನಿತ್ತು ಬಡತನ ಅದಕ್ಕೆ ದೇವೇಗೌಡರ ಕುಟುಂಬದ ಕೊಡುಗೆ ಏನಿದೆ ಅಂತಕ್ಕಂಥದ್ದು ಆ ಜಿಲ್ಲೆಯ ಜನತೆ ಗೊತ್ತಿದೆ ಇವತ್ತು ಬೆಂಗಳೂರು ನಗರಕ್ಕೆ ಇವರು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಯಾವ ಕಾರಣಕ್ಕೆ ಇದನ್ನು ಸೇರಿಸ್ಕೊಂಡ ಜನತೋದು ಈಗ ಸ್ಕ್ವೇರ್ ಫೀಟಿಗೆ 75 ರೂಪಾಯಿ 100 ರೂಪಾಯಿ ಫಿಕ್ಸ್ ಮಾಡ್ಕೊಂಡವರಲ್ಲ ಅದು ಎಲ್ಲಿಗೂ ಅಪ್ಲೈ ಮಾಡಬೇಕು ಅಂತಲ್ಲ ಈ ಕಾಲಕ್ಕೆ ಕಲ್ಲು ಹೊಡೆದಾಯ್ತು ದೇಶ ವಿದೇಶಗಳಿಗೆ ಕನಕಪುರದಲ್ಲಿ ಇದ್ದಂಥ ವ್ಯಾಲ್ಯೂಬಲ್ ಕಲ್ಲನ್ನೆಲ್ಲ ಹೊಡೆದು ಏನೇನು ಮಾಡ್ಕೊಂಡಿದ್ದಾರೆ ಗುಡ್ಡೆಗಳಿದ್ದಾವಲ್ಲ ಸಾಕ್ಷಿ ಗುಡ್ಡೆ ಈಗ ಬೆಂಗಳೂರಲ್ಲಿ ನಡೀತಾ ಇದೆ ಇಲ್ಲಿ ಬೆಳೆಯ ಇದು ಭೂಮಿಯ ಬೆಲೆ ಏರಿಸಿ ಇವ್ರ ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಬೆಲೆ ಏರಿಸ್ತಾರೋ ರೈತರಿಗೋಸ್ಕರ ಮಾಡ್ತಾರೆ ಏನು ನಾವು ಮಾಡಿದ್ದು ನಮ್ಮ ಸ್ವಂತಕ್ಕೆ ಮಾಡ್ಕೊಂಡಿದ್ದೀವ ರಾಮನಗರ ಜಿಲ್ಲೆ ನಾನು ಇದನ್ನೊಂದು ಆಸ್ತಿ ಮಾಡ್ಲಿಕ್ಕೆ ಹೋದ್ನ ನನ್ನ ಜನಗಳ ಪ್ರೀತಿ ಆ ಜನಗಳ ಬಡತನ ಏನಿತ್ತು ಅದನ್ನು ಹೋಗಲಾಡಿಸ್ಲಿಕ್ಕೆ ಆರ್ಥಿಕ ಶಕ್ತಿಯನ್ನು ತುಂಬಲಿಕ್ಕೆ ನನ್ನ ಜಿಲ್ಲೆಯ ಒಂದು ರಚನೆ ಮಾಡಿರ್ತಕ್ಕಂಥದ್ದು ನಾನು ರಚನೆ ಮಾಡಿದ ನಂತರ ಆ ಜಿಲ್ಲೆಯ ಅಭಿವೃದ್ಧಿಗಳು ಯಾವ ರೀತಿ ಆಗಿದೆ ಅಲ್ಲಿ ಕಣ್ಣು ಎಲ್ಲರಿಗೂ ಕಾಣ್ತಾ ಇದೆ ಅದರಿಂದ ಈ ರೀತಿಯ ಒಂದು ತೀರ್ಮಾನಗಳು ಬಹುಶಃ ರಾಮನಗರ ಜಿಲ್ಲೆಯ ಜನತೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ತೀರ್ಮಾನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊರಟವರು ಈ ರೀತಿಯ ನಿರ್ಧಾರಗಳಿಂದ ಏನಾಗ್ಬೋದು ಅಂತ ಅವರು ರಾಮನಗರ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ದಾರೋ
ಕನಕಪುರ ಪ್ರತಿನಿಧಿಸ್ತಾ ಇದ್ದಾರೋ ಮತ್ತೆ ಇನ್ನೇನು ಪ್ರತಿನಿಧಿಸ್ತಾ ಇದ್ದಾರೆ ಅಂತಕಂತದ್ದು ಆ ದೇವರ ಮೇಲೆ ಹೇಳಿದರಲ್ಲ ಅದೇನೋ ವ್ಯವಹಾರಿಕವಾಗಿ ಭಕ್ತನಿಗೆ ಮತ್ತು ದೇವರಿಗೆ ವ್ಯವಹಾರಿಕವಾಗಿ ಇರಬೇಕಂತಲ್ಲ ಇದನ್ನ ಹೇಳ್ಕೊಂಡಿದ್ದಾರಲ್ವಾ ಆ ವ್ಯವಹಾರಿಕವಾಗಿ ಅವರೇನೋ ಭಕ್ತನ ಸ್ಥಾನದಲ್ಲಿ ಇದ್ದಾರೆ ದೇವರ ಮುಂದೆ ಆ ವ್ಯವಹಾರಗಳು ಏನೇನಾಗ್ತವೆ ಮುಂದೆ ನೋಡೋಣ।